आत्मीय वीक्षकरे रायसन क्रिएशन्स यूट्यूब चैनल गे निमगे स्वागत। नावु ईगागले हिंदिन वीडियोदल्ली समांतर श्रेणियल्ली बरुवंतह मोदलनेय पद मत्तु सामान्य व्यत्यास डी अन्न याव रीति कंडुहिडियोदु अंत नावु तिळिदुकोंडिद्दीवि। श्रेणियन्न कोट्टाग सामान्य व्यत्यास मत्ते ए अन्न याव रीति कंडुहिडियोदु अथवा ए मत्ते सामान्य व्यत्यासवन्न कोट्टाग याव रीति ओंदु समांतर श्रेणियन्न बरेयोदु अन्नोदन्न नावु तिळिदुकोंडिद्देवे। सो इंदिन तरगतियल्लि नावु एन्नने पदवन्न याव रीति कंडुहिडियोदु अंत नावु तिळिदुकोळ्ळोण। सो नमगे एन्नने पदवन्न कंडुहिडलिक्के सूत्र इदे, an इक्वल टू ए प्लस एन माइनस वन इंटू डी। सो ई सूत्रवन्न बळसिकोंडु नावु एन्नने पदवन्न कंडुहिडितीवि। सो नमगे एन्नने पदवन्न कंडुहिडबेकाद्रे केलवोंदु बारि नेरवाद प्रश्नेयन्न केळ्तारे। सो केलवोंदु बारि अवरु ट्विस्ट माडि केळुवंत संदर्भगळु हेच्चागिर्तवे। हागागि नीवु मोदलु याव रीति एन्नने पदवन्न कंडुहिडिबेकु अन्नोदन्न ತಿಳ್ಕೊಳ್ಳಿ। ಸೋ ನಾನಿಲ್ಲಿ ನಿಮಗೆ ಒಂದು ಉದಾಹರಣೆಯನ್ನ ನಾನು ತೆಗೆದುಕೊಂಡಿದ್ದೀನಿ। ಸೋ ಯಾವುದದು ಅಂದ್ರೆ 2,7,12 ಎಕ್ಸೆಟ್ರಾ ಈ ಸಮಾಂತರ ಶ್ರೇಣಿಯ 10ನೇ ಪದವನ್ನ ಕಂಡುಹಿಡಿಯಿರಿ। ಸೋ ನಮಗೆ ಇಲ್ಲಿ 10ನೇ ಪದವನ್ನ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ। ಸೋ ಯಾವ ರೀತಿ ಕಂಡುಹಿಡಿಯೋದು ನೋಡ್ಕೊಳ್ಳೋಣ। ಸೋ ಮೊದಲನೆಯದಾಗಿ ಈ ಸಮಾಂತರ ಶ್ರೇಣಿ ಅಂದಾಗ ನಮಗೆ ಗೊತ್ತಿರುತ್ತೆ ಮೊದಲನೇ ಪದ ಯಾವಾಗಲೂ ಏನಾಗಿರುತ್ತೆ ಏನೇ ಆಗಿರುತ್ತೆ ಅರ್ಥ ಆಗ್ತಿದೆಯಲ್ಲ। सो सामान्य व्यत्यासवन्न याव रीति कंडुहिडियोदु अंत नानु इंदिन तरगतियल्लि हेळिकोट्टिदे। सो ईगलू सह ओंदसरि नावु रीकॉल माड्कोळ्ळोण। सो डी अंद्रे नमगे सामान्य व्यत्यास, हागागि डी इक्वल टू ए टू माइनस ए वन। सो इदन्न नावु ए वन ए टू ए थ्री अंत हेळि करितीवि, टर्म्स अंत हेळि करितीवि। सो ए टू माइनस ए वन माडिद्रे नमगे सामान्य व्यत्यास बरुत्ते। सो ए टू एष्टिदे, सेवन इदे, सेवन माइनस टू एष्टायतु फाइव आयतु। अदे रीति ए थ्री माइनस ए टू माडोण। सो ए थ्री एस्टिदे, ट्वेल्व इदे, ट्वेल्व माइनस सेवन एस्ट आगते, फाइव आगते। हागागि नमगे सामान्य व्यत्यास ऐदु इदे, मोदलने पद एरडु इदे। सो अवरु एनन्न केळिदारे, एष्टने पदवन्न केळिदारे, हत्तनेय पद। हागागि एन एनागिरुत्ते, हत्तु आगिरुत्ते। एष्टने पद ईग ऐवत्तने पद अथवा इप्पत्तने पद, एष्टने पद अंत केळ्तारल्ल अदु यावागलू एन्ने आगिरुत्ते। सो हीगागि ई प्रश्नेयल्लि नमगे एन्नन्न केळिदरे एष्टु, हत्तने पदवन्न नावु कंडुहिडियबेकु। सो नमगे सूत्र गोत्तिदे, बर्कोळ्ळोण। an इक्वल टु a प्लस n माइनस वन इंटु b। सो सूत्र तुंबा इंपार्टेंट, नीवु यावुदे लेक्कवन्न बिडिसि। सो लेक्कवन्न बिडिसबेकाद्रे मोदलु नीवु सूत्रवन्न बर्कोळ्ळि। सो सूत्रवन्न बर्कोंडु नमगे वाल्यूस् आल्रेडि गोत्तागिदे, अदन्न इदक्के नावु सब्स्टिट्यूट् माडोण। सो एन अंद्रेनु, ए टेन नावु कंडिडिबेकु, हत्तने पदवन्न नावु कंडिडिबेकु। हागागि ए एष्टिदे, एरडिदे, प्लस एन अंद्रेनु हत्तु, हागागि हत्तु माइनस वंदु। डी अंद्रे एष्टु, डी अंद्रे ऐदु, वेरी गुड। हागागि टू प्लस टेन माइनस वंदु एष्टागुत्ते, टेन माइनस वन नईन आगते। सो नईन इंटू फाइव, ब्राकेट अंद्रे ಈ ಆವರಣ ಚಿಹ್ನೆ ಏನಿದೆ ಅದು ಯಾವಾಗಲೂ ಗುಣಿಸು ಅಂದ್ರೆ ಮಲ್ಟಿಪ್ಲಿಕೇಶನ್ ಅನ್ನೋದು ಸಿಂಬಲ್ ಮಾಡುತ್ತೆ। ಹಾಗಾಗಿ 9 ಇಂಟು 5 ಆಯ್ತು। ಸೋ 2 ಪ್ಲಸ್ 9 5 ಆ ಎಷ್ಟು ಆಗುತ್ತೆ, 9 5 ಆ 45। ಸೋ 45 ಪ್ಲಸ್ 2 ಎಷ್ಟು ಆಗುತ್ತೆ, 47। ಸೋ ಹಾಗಾಗಿ ನಮಗೆ 10ನೇ ಪದ ಏನು ಹೇಳಿ, 47 ಅರ್ಥ ಆಗ್ತಿದೆಯಲ್ಲ। 10ನೇ ಪದ ಯಾವುದು, 47। ಸೋ ನೀವಿಲ್ಲಿ ಡೈರೆಕ್ಟ್ ಕ್ವೆಶ್ಚನ್ ಕೇಳಿದ್ರೆ ನಿಮಗೆ ಎರಡು ತರ, ಈಗ ಒಂದು ಮಾರ್ಕ್ಸ್ ಗೆ ಕೇಳ್ತಾರೆ 10ನೇ ಪದ ಯಾವುದು ಅಂತ ಕೇಳಿದಾಗ ನೀವು ಈ ತರನು ಮಾಡಬಹುದು, ಅಥವಾ ನಿಮಗೆ ಗೊತ್ತು 10ನೇ ಪದ ಅಂದ್ರೆ a + 9d ಅಂತ ನಾವು ಬರ್ಕೊಳ್ತೀವಿ। ಯಾಕೆಂದ್ರೆ ನಮಗೆ ಪದ ಸಮಾಂತರ ಶ್ರೇಣಿಯ ಪದಗಳು ನಮಗೆ ಗೊತ್ತಿದೆ। ಮೊದಲನೇ ಟರ್ಮ್ ಅಂದ್ರೆ a, ಎರಡನೇ ಟರ್ಮ್ ಅಂದ್ರೆ a + d, ಮೂರನೇ ಟರ್ಮ್ ಅಂದ್ರೆ a + 2d, ನಾಲ್ಕನೇ ಟರ್ಮ್ ಅಂದ್ರೆ a + 4d, ಅದೇ ರೀತಿ ಎಕ್ಸೆಟ್ರಾ ಏನಾಗುತ್ತೆ। 9ನೇ ಪದ ಅಂದ್ರೆ a + ಹತ್ತನೇ ಪದ ಅಂದ್ರೆ ಎ ಪ್ಲಸ್ ಒಂಬತ್ತು ಡಿ ಎಕ್ಸೆಟ್ರಾ ಹೋದ್ರೆ ನಮಗೆ ಎನ್ನನೇ ಪದ ಏನಾಗುತ್ತೆ, ಎನ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಆಗುತ್ತೆ। ಹಾಗಾಗಿ ಎ ಎಷ್ಟಿದೆ ಮಕ್ಕಳ, ಎ ಟೂ ಇದೆ, ಪ್ಲಸ್ ನೈನ್ ಇಂಟು ಡಿ ಬೆಲೆ ಎಷ್ಟಿದೆ, ಫೈವ್ ಇದೆ। ಸೊ ಟೂ ಪ್ಲಸ್ ನೈನ್ ಫೈವ್ ಸಹ ಎಷ್ಟು, ಫಾರ್ಟಿ ಫೈವ್। ಸೊ ಫಾರ್ಟಿ ಫೈವ್ ಪ್ಲಸ್ ಟೂ ಎಷ್ಟಾಗುತ್ತೆ, ಫಾರ್ಟಿ ಸೆವೆನ್। ಸೊ ನಿಮ್ಗೆ ಇಲ್ಲಿ ನೋಡಿ, ಇದೇ ತರನೇ ಮಾಡ್ಬೇಕು ಅಂತ ಏನಿಲ್ಲ। ಸೊ ಡೈರೆಕ್ಟ್ ಆಗಿ ನೀವು ಈ ತರ ಬರದ್ ಮಾಡಿದ್ರು ನಿಮ್ಗೆ ಆನ್ಸರ್ ಬರುತ್ತೆ, ಅರ್ಥ ಆಗ್ತಿದ್ಯಲ್ಲ। ಸೊ ಹಾಗಾಗಿ ಈ ಮೆಥಡ್ ಅನ್ನ ನೀವು ಹೆಚ್ಚಾಗಿ ಬಳಸ್ಕೊಳ್ಳಿ। ಈ ಮೆಥಡ್ ಅನ್ನ ನಾವು ಮುಂದೆ ಬಳಸ್ತೀವಿ,
ಪ್ರಶ್ನೆಯನ್ನ ಸ್ವಲ್ಪ ಕಠಿಣ ಮಾಡ್ತಾರಲ್ಲ ಅಂತಹ ಟೈಮಲ್ಲಿ ನಾವು ಇದನ್ನ ಯೂಸ್ ಮಾಡ್ತೀವಿ. ಈಗ ಸದ್ಯಕ್ಕೆ ನಿಮಗೆ ಡೈರೆಕ್ಟ್ ಆಗಿ ಕೇಳಿದಾಗ ಹತ್ತನೇ ಪದ ಅಂದ್ರೆ ಈ ರೀತಿ ಕಂಡುಹಿಡಿಯೋದನ್ನ ತಿಳ್ಕೊಳ್ಳಿ. ಸೊ ಇದನ್ನ ಮಾಡಿ. ಸೊ ನಾನು ನಿಮ್ಗೆ ಒಂದಷ್ಟು ಉದಾಹರಣೆಗಳನ್ನ ಈ ತರಗತಿಯಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ರೀತಿ ನೀವು ಎನ್ನನೇ ಪದವನ್ನ ಕಂಡುಹಿಡಿಯೋದು. ಸೊ ಎರಡನೇ ಕ್ವಶನ್ ಅನ್ನ ನೋಡೋಣ. 21,18,15 ಈ ಸಮಾಂತರ ಶ್ರೇಣಿಯ ಎಷ್ಟನೆಯ ಪದವು -81 ಆಗಿದೆ ಮತ್ತು ಯಾವ ಪದವು 0 ಆಗಿದೆ? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ. ಸೊ ಹಿಂದಿನ ಪ್ರಶ್ನೆಯಲ್ಲಿ ಏನ್ ಕೇಳಿದ್ರು ಅಂದ್ರೆ ಹತ್ತನೇ ಪದವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ರು. ಸೊ ಇಲ್ಲಿ ಪ್ರಶ್ನೆಯನ್ನ ಸ್ವಲ್ಪ ಟ್ವಿಸ್ಟ್ ಮಾಡಿದ್ದಾರೆ. ಏನಂದ್ರೆ ಶ್ರೇಣಿಯನ್ನ ಕೊಟ್ಟಿದ್ದಾರೆ, ಶ್ರೇಣಿಯನ್ನ ಕೊಟ್ಬಿಟ್ಟು ಎಷ್ಟನೇ ಪದ, ಇಲ್ಲಿ ಪದವನ್ನೇ ಕೊಟ್ಟಿದ್ದಾರೆ ನಮ್ಗೆ, -81 ಅಂತ ಪದ ಕೊಟ್ಟಿದ್ದಾರೆ. ಹಿಂದಿನ ಪ್ರಶ್ನೆಯಲ್ಲಿ ಹತ್ತನೇ ಪದವನ್ನ ಕಂಡುಹಿಡಿಯಿರಿ, ಸೊ ಎನ್ನ ಕೊಟ್ಟಿದ್ರು, ಹತ್ತನೇ ಪದ ಕಂಡುಹಿಡಿಬೇಕಿತ್ತು. ಇಲ್ಲಿ ಏನಾಗಿದೆ ಅಂದ್ರೆ ಎನ್ನ ಕೊಟ್ಟಿದ್ದಾರೆ, ಎನ್ನ ನಾವು ಕಂಡುಹಿಡಿಬೇಕು. ಸೊ ಹಾಗಾಗಿ ಪ್ರಶ್ನೆಯನ್ನ ಬರ್ಕೊಳ್ಳಿ. 21,18,15 ಸೊ ಇಲ್ಲಿ ನಮಗೆ ಮೊದಲನೇ ಪದ ಏನಾಗುತ್ತೆ, 21 ಆಗುತ್ತೆ, ಹೌದಲ್ವಾ? ಮೊದಲನೇ ಪದ 21. ಸೊ ಡಿ ಅನ್ನ ಕಂಡಿಡ್ಕೊಳ್ಳೋಣ. ಡಿ ಅಂದ್ರೇನು, a2 - a1 ಆಗುತ್ತೆ. ಸೊ a2 - a1 ಅಂದ್ರೆ ಎಷ್ಟು, 18 - 21. ಸೊ 18 - 21 ಮಾಡಿದ್ರೆ ಎಷ್ಟು ಬರುತ್ತೆ, -3 ಬರುತ್ತೆ. ಹಾಗಾಗಿ ನಮ್ಗೆ ಸಾಮಾನ್ಯ ವ್ಯತ್ಯಾಸ ಏನಾಗ್ತಾ ಇದೆ, -3. ಸೊ ನಮ್ಗೆ ಎ ಗೊತ್ತಾಯ್ತು, ಡಿ ಗೊತ್ತಾಯ್ತು, ಎನ್ ಸಹ ಅವರೇ ಕೊಟ್ಟಿದ್ದಾರೆ, ಏನದು -81. ಸೊ ನಮ್ಗೆ ಸೂತ್ರವನ್ನ ಗೊತ್ತಿದೆ, an = a+(n-1)(d). ಹಾಗಾಗಿ an ಏನಿದೆ, an -81 ಇದೆ. ಬರ್ಕೊಳ್ಳಿ, -81 = a ಅಂದ್ರೆ ಎಷ್ಟು, 21 + d ಅಂದ್ರೆ -3 ಇದೆ. ಸೊ ಎನ್ ಗೊತ್ತಿಲ್ಲ, ಗೊತ್ತಿಲ್ಲದಲೆ ಇರೋದ್ರಿಂದ ಹಾಗೆ ಬರ್ಕೊಳ್ಳೋಣ, ಎನ್ ಪ್ಲೇಸ್ ಗೆ ಯಾವುದೇ ವ್ಯಾಲ್ಯೂ ಅನ್ನು ಬರೆಯುವ ಹಾಗೆ ಇಲ್ಲ. ಸೊ n-1 - -3. ಸೊ -81 = 21 + ಇಲ್ಲೇನಿದೆ ಮಕ್ಕಳು ನೋಡಿ, ಮೈನಸ್ ಇದೆ. ಸೊ -(+) - ಆಗುತ್ತೆ. ಹಾಗಾಗಿ ನಾನು ಏನ್ ಮಾಡ್ತಾ ಇದ್ದೀನಿ, ಫಸ್ಟ್ ಬ್ರಾಕೆಟ್ ಅಲ್ಲಿ ಬರ್ಕೊಬಿಡಿ, ನಿಮಗೆ ಕನ್ಫ್ಯೂಷನ್ ಆದ್ರೆ ಮಲ್ಟಿಪ್ಲೈ ಮಾಡೋಣ. -3n + 3, ಓಕೆನಾ? ಸೊ -81 = 21 + - ಆಗುತ್ತೆ, -3n + + ಆಗುತ್ತೆ, 3 ಆಗುತ್ತೆ, ಓಕೆನಾ? ಸೊ 21 + 3 ಏನಾಗುತ್ತೆ, 21 + 3 = 24 ಆಗುತ್ತೆ. ಸೊ -81 = 24 - 3n. ಸೊ ಈಗ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ -3 ಅನ್ನ ಇಲ್ಲೇ ಇಟ್ಕೊಂಡು 24 ಅನ್ನ ಈ ಕಡೆ ತಗೊಂಡಾಗ ಪ್ಲಸ್ ಇದ್ದೇನಾಗುತ್ತೆ, -3n ಹಾಗೆ ಬರ್ಕೊಳ್ಳೋಣ. ಸೊ ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ಹಾಗಾಗಿ ನಾವೇನ್ ಮಾಡ್ಬೇಕಾಗುತ್ತೆ, ಕೂಡಿಸ್ಬೇಕಾಗುತ್ತೆ. ಸೊ 24 - 81 ಏನಾಗುತ್ತೆ, ಕೂಡಿಸಿದ್ರೆ ನಿಮಗೆ 105 ಆಗುತ್ತೆ, ರೈಟ್? 105 ಆಗುತ್ತೆ. ಸೊ ಅದನ್ನ ಮೈನಸ್ ಹಾಗೆ ಇಟ್ಕೊಳ್ಳಿ, -3n. -, ಗೆಟ್ ಕ್ಯಾನ್ಸಲ್. ಹಾಗಾಗಿ ಇಲ್ಲೇನಾಗಿದೆ, ಎನ್ ಜೊತೆ 3 ಮಲ್ಟಿಪ್ಲೈ ಆಗಿದೆ. ನಾವು ಲೆಫ್ಟ್ ಸೈಡ್ ಇಂದ ಅಥವಾ ರೈಟ್ ಸೈಡ್ ಇಂದ ನಾವು ಮಲ್ಟಿಪ್ಲೈ ಇರೋದನ್ನ ತಗೊಂಡಾಗ ಡಿವೈಡ್ ಆಗುತ್ತೆ, ಡಿವಿಷನ್ ಇರೋದು ಮಲ್ಟಿಪ್ಲೈ ಆಗುತ್ತೆ. ಸೊ ಹಾಗಾಗಿ n = 105/3 ಆಗುತ್ತೆ. 3 1 - 3 3 - 9 ಆಗುತ್ತೆ. ಸೊ 1 ಈ ಕಡೆ ಬಂದ್ರೆ 15 ಆಗುತ್ತೆ, 3 5 - 15. ಹಾಗಾಗಿ 35ನೇ ಪದ ಏನಾಗಿರುತ್ತೆ ನಮಗೆ, -81 ಆಗಿರುತ್ತೆ. ಗೊತ್ತಾಗ್ತಿದ್ಯಲ್ಲ ಯಾವ ರೀತಿ ಮಾಡೋದು ಅಂತ ಹೇಳಿ. ಸೊ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳಿ, ಅವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ ಎಷ್ಟನೆಯ ಪದ -81 ಆಗಿದೆ. ಸೊ -81 ಎಷ್ಟನೇ ಪದ ಅಂದ್ರೆ ನಮ್ಗೆ ಎನ್ ಗೊತ್ತಿಲ್ಲ, ಹಾಗಾಗಿ ಎನ್ನ ಹಾಗೆ ಬರ್ಕೊಳ್ಳಿ. ಸೊ -81 = 21 + ಸೊ ಎನ್ ನಾವು ಈ 3 ಜೊತೆ ಮಲ್ಟಿಪ್ಲೈ ಮಾಡ್ಬೇಕು. ಸೊ -(+)-(- ಆಗುತ್ತೆ, -3n + -(-) + ಆಗುತ್ತೆ. ಮತ್ತೆ ಇದ್ರ ಜೊತೆ ನಾವು ಮಲ್ಟಿಪ್ಲೈ ಮಾಡಿದಾಗ ಏನಾಗುತ್ತೆ, -3n + 3. ಸೊ ಇವೆರಡನ್ನ ಕೂಡಿಸಿದ್ರೆ 24 ಆಗುತ್ತೆ. ಸೊ 24 + -81, 24 ಅನ್ನ ಈ ಕಡೆ ತೆಗೆದ್ರೆ ಮೈನಸ್ ಆಗುತ್ತೆ, ಹಾಗಾಗಿ 105 ಆಗುತ್ತೆ. ಸೊ n = 105/3 ಆದ್ರೆ 35. ಸೊ ಹಾಗಾಗಿ ಎಷ್ಟನೇ ಪದ, 81, 35ನೇ ಪದ -81 ಆಗಿರುತ್ತೆ. ಸೊ ಈ ರೀತಿ ನಾವು
ಪದವನ್ನ ಕಂಡುಹಿಡಿಯೋದು. ಸೊ ಇದು ಒಂದು ಪ್ರಶ್ನೆ. ಅದೇ ಪ್ರಶ್ನೆಯಲ್ಲಿ ಮುಂದುವರೆದೇನಿದೆ, ಯಾವ ಪದ ಸೊನ್ನೆ ಆಗಿದೆ, ಇದು ಸಹ ಅದೇ ಕಂಟಿನ್ಯೂ ಪ್ರಶ್ನೆ. ಸೊ ಸೇಮ್ ಇದೇ ತರ ಮಾಡ್ಕೊಳ್ಳೋಣ. ಸೊ ಇಲ್ಲೂ ಸಹ ನಮಗೆ ಅದೇ ಪ್ರಶ್ನೆ ಇದೆ, ಯಾವ ಪದ ಸೊನ್ನೆ ಆಗಿದೆ. ಹಾಗಾಗಿ ನಾವು ಎನ್ ಅನ್ನ ನಾವೇನಂತ ಹೇಳಿ ತಗೋತೀವಿ, ಎ ಎನ್ ಅನ್ನ, ಎ ಎನ್ ಈಕ್ವಲ್ ಟು ಸೊನ್ನೆ ಆಗುತ್ತೆ. ಸೊ ಹಾಗಾಗಿ ಎ ಎನ್ ಪ್ಲೇಸ್ ಗೆ ಸೊನ್ನೆಯನ್ನ ತಗೊಳ್ಳಿ. ಸೊನ್ನೆ ಇಸ್ ಈಕ್ವಲ್ ಟು ಎ ಬೆಲೆ ಎಷ್ಟು, 21 ಪ್ಲಸ್ ಎನ್ ಮೈನಸ್ ಒನ್ ಹಾಗೆ ಬರ್ಕೊಳ್ಳಿ. ಡಿ ಬೆಲೆ ಎಷ್ಟಿದೆ, -3 ಇದೆ, ಬರ್ಕೊಳ್ಳಿ. ಸೊ 0 ಈಕ್ವಲ್ ಟು 21. ಸೊ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಬರುತ್ತೆ -3n ಪ್ಲಸ್ 3 ಆಗುತ್ತೆ. ಹಾಗಾಗಿ 0 ಈಕ್ವಲ್ ಟು 21 ಪ್ಲಸ್ 3 ಎಷ್ಟಾಗುತ್ತೆ, 24 ಮೈನಸ್ 3n ಆಗುತ್ತೆ. ಸೊ 24 ಅನ್ನ ಈ ಕಡೆ ತೆಗೆದ್ರೆ -24 ಇಸ್ ಈಕ್ವಲ್ಸ್ ಟು -3n ಆಗುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು. ಸೊ ಉಳ್ಕೊಳ್ಳೋಂತದ್ದು ಏನಾಗಿದೆ, 3n ಇಸ್ ಈಕ್ವಲ್ಸ್ ಟು 24 ಆಗುತ್ತೆ. ಸೊ ಎನ್ ಇಸ್ ಈಕ್ವಲ್ಸ್ ಟು 24/3. 3 1 3, ಹೌ ಮಚ್ ಸರ್, 3 8, ವೆರಿ ಗುಡ್. ಸೊ 3 8, ಹಾಗಾಗಿ ಎನ್ ಇಸ್ ಈಕ್ವಲ್ಸ್ ಟು 8 ಆಗುತ್ತೆ. ಹಾಗಾಗಿ 8ನೇ ಪದ ಸೊನ್ನೆ ಆಗಿರುತ್ತೆ. ಸೊ ಈ ರೀತಿ ನೀವು ಸಮಾಂತರ ಶ್ರೇಣಿಯ ಎಷ್ಟನೇ ಪದವನ್ನಾದ್ರೂ ಕಂಡುಹಿಡಬಹುದು, ಅಥವಾ ಅವ್ರು ನಿಮಗೆ ಎಂಟನೇ ಪದ ಸೊನ್ನೆ ಆಗಿ ಎಂಟನೇ ಪದ ಎಷ್ಟು ಅಂತಲೂ ಕೇಳ್ಬೋದು. ಸೊ ಎರಡೂ ರೀತಿಯ ಪ್ರಶ್ನೆಗಳಿಗೂ ನೀವು ಅಭ್ಯಾಸ ಮಾಡ್ಕೋಬೇಕು. ಸೊ ಈ ರೀತಿ ಕಲ್ತ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ನಿಮ್ಗೆ ಲೆಕ್ಕವನ್ನ ಬಿಡಿಸ್ಲಿಕ್ಕೆ ಆಗತ್ತೆ. ಸೊ ಮೂರನೇ ಪ್ರಶ್ನೆಯನ್ನ ನೋಡೋಣ. ಇಲ್ಲಿ ಒಂದು ಸಮಾಂತರ ಶ್ರೇಣಿಯ ಮೂರನೆಯ ಪದ 5 ಮತ್ತು 7ನೇ ಪದ 9 ಆದರೆ ಆ ಸಮಾಂತರ ಶ್ರೇಣಿಯನ್ನ ಬರೆಯಿರಿ. ನಮ್ಗೆ ಇಂದಿನ ಪ್ರಶ್ನೆಯಲ್ಲಿ ಇಷ್ಟನೇ ಪದವನ್ನ, 10ನೇ ಪದ ಕಂಡುಹಿಡಿಯಿರಿ, 50ನೇ ಪದ ಕಂಡುಹಿಡಿಯಿರಿ, ಆ ರೀತಿ ಪ್ರಶ್ನೆ ಇತ್ತು. ಇನ್ನೊಂದು ರೀತಿಯ ಪ್ರಶ್ನೆಯಲ್ಲಿ ಎಷ್ಟನೇ ಪದ 81 ಆಗಿದೆ, ಅಂದ್ರೆ ಎನ್ನನ್ನ ಕಂಡುಹಿಡಿಯಲಿ ಕೇಳಿದ್ರು. ಸೊ ಈ ಪ್ರಶ್ನೆಯಲ್ಲಿ ನಮ್ಗವರು ಮೂರನೇ ಪದ 5 ಮತ್ತೆ 7ನೇ ಪದ 9 ಒಂದು ಸಮಾಂತರ ಶ್ರೇಣಿಯನ್ನ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಯಾವ ರೀತಿ ನಾವು ಕಂಡುಹಿಡಿಯೋದು? ಸೊ ನಿಮಗೆ ಸಮಾಂತರ ಶ್ರೇಣಿಯ ಪದಗಳು ಗೊತ್ತಿದೆ. ಏನದು, ಎ ಎ ಪ್ಲಸ್ ಡಿ ಕಾಮಾ ಎ ಪ್ಲಸ್ 2d ಎಕ್ಸೆಟ್ರಾ ಎ ಎನ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ 1 ಇಂಟು ಡಿ. ಇದು ತುಂಬಾ ಇಂಪಾರ್ಟೆಂಟ್. ಇದು ಗೊತ್ತಿದ್ದಾಗ ಮಾತ್ರ ಈ ರೀತಿ ಪ್ರಶ್ನೆಗಳನ್ನ ಬಿಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ನಮಗೆ ಏನ್ ಕೇಳಿದ್ದಾರೆ, ಮೂರನೇ ಪದ. ಸೊ ಮೂರನೇ ಪದ ಅಂದ್ರೆ ಏನ್ ಹೇಳಿ, 1 2 3 ಪದ ಅಂದ್ರೆ ಎ ಪ್ಲಸ್ 2d. ಸೊ ಎ ಪ್ಲಸ್ 2d ಅನ್ನ ನಾವು ಎ 3 ಅಂತ ಹೇಳಿ ತಗೋಬಹುದು. ಅದೇ ರೀತಿ ಏಳನೇ ಪದವನ್ನ ಎ 7 ಈಕ್ವಲ್ ಟು ಎ ಪ್ಲಸ್ 6d. ಸೊ ನಿಮ್ಗೆ ಇಲ್ಲಿ 7 ಅಂತ ಕೊಟ್ಟಿದ್ರೆ ಇಂದಿನ ಪದ ತಗೋಬಿಡಿ. ಸೊ ಎ ಪ್ಲಸ್ 6d, ಇಲ್ಲೂ ಸಹ ಎ 3 ಅಂದ್ರೆ ಎ ಪ್ಲಸ್ 2d. ಸೊ ಇದು ಗೊತ್ತಿದ್ರೆ ನಿಮ್ಗೆ ಈ ಪ್ರಶ್ನೆಯನ್ನು ತುಂಬಾ ಸುಲಭವಾಗಿ ಬಿಡಿಸಬಹುದು. ಸೊ ಬರ್ಕೊಳ್ಳೋಣ. ಎ 3 ಏನ್ ಕೊಟ್ಟಿದ್ದಾರೆ ಮಕ್ಕಳ, ಎ 3 5 ಕೊಟ್ಟಿದ್ದಾರೆ. ಹಾಗಾಗಿ ಬರ್ಕೊಳ್ಳಿ, ಎ ಪ್ಲಸ್ 2d ಈಕ್ವಲ್ ಟು 5. ಇದನ್ನ ನಾನು ಸಮೀಕರಣ 1 ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಅದೇ ರೀತಿ ಎ 7 ಎಷ್ಟು ಕೊಟ್ಟಿದ್ದಾರೆ, 9. ಸೊ 9 ಇಸ್ ಈಕ್ವಲ್ ಟು ಎ ಪ್ಲಸ್ 60. ಇದನ್ನ ನಾನು ಸಮೀಕರಣ 2 ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಾ? ಸೊ ಬರ್ಕೊಳ್ಳೋಣ ಸಮೀಕರಣ 1 ಮತ್ತು 2ನ. ಎ ಪ್ಲಸ್ 2d ಈಕ್ವಲ್ ಟು 5, ಅದೇ ರೀತಿ ಎ ಪ್ಲಸ್ 6d ಈಕ್ವಲ್ ಟು 5 ಈಕ್ವಲ್ ಟು 9 ಆಗುತ್ತೆ. ಸೊ ಇದ ನಾನು ಎರಡು ಸಮೀಕರಣ ಸಿಕ್ಕದು. ಸೊ ಈಗ ನಾನು ಇದನ್ನ ಸಬ್ಟ್ರಾಕ್ಷನ್ ಮಾಡ್ತಿದ್ದೀನಿ, ಏನಾಗುತ್ತೆ, ಎ ಕ್ಯಾನ್ಸಲ್ ಆಗುತ್ತೆ. ಸೊ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಹಾಗಾಗಿ ನಾವೇನ್ ಮಾಡ್ಬೇಕು, ಕಳಿಬೇಕು. ಸೊ ಹಾಗಾಗಿ -6 ಇಂದ 2 ಅನ್ನ ಕಳೆದ್ರೆ -4d ಆಗುತ್ತೆ. -9 ಇಂದ 5 ಅನ್ನ ಕಳೆದ್ರೆ -4 ಬರುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ಸೊ ಡಿ ಈಕ್ವಲ್ ಟು 4/4. 4 ಕ್ಯಾನ್ಸಲ್ ಆದ್ರೆ 1. ಹಾಗಾಗಿ ನಮ್ಗೆ ಡಿ ಬೆಲೆ ಎಷ್ಟು ಗೊತ್ತಾಯ್ತು, 1 ಅಂತ ಹೇಳಿ ಗೊತ್ತಾಯ್ತು. ಸೊ ಈಗ ನನಗೆ ಡಿ ಬೆಲೆ 1 ಅಂತ ಗೊತ್ತಾದ್ಮೇಲೆ ಯಾವುದಾದ್ರೂ ಒಂದು ಸಮೀಕರಣ, ನೀವು ಇದೇ ತಗೋಬೇಕು ಅಂತ ಇಲ್ಲ, ಸಮೀಕರಣ 1 ತಗೊಳ್ಳಿ, ಸಮೀಕರಣ 2 ತಗೊಳ್ಳಿ, ಅದಕ್ಕೆ ನೀವು ಡಿ ಬೆಲೆಯನ್ನ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಸೊ ನಾನು ಇಲ್ಲಿ ಸಮೀಕರಣ 1ಕ್ಕೆ ಡಿ ಬೆಲೆಯನ್ನ ನಾನು ಆದೇಶಿಸ್ತಾ ಇದ್ದೀನಿ. ಸೊ ಹಾಗಾಗಿ ಎ ಪ್ಲಸ್ 2 × 1 ಈಕ್ವಲ್ ಟು 5 ಆಗುತ್ತೆ. ಸೊ ಹಾಗಾಗಿ ಎ ಇಸ್ ಈಕ್ವಲ್ಸ್ ಟು 5 − 2. ಸೊ ಎ ಈಕ್ವಲ್ ಟು 3 ಆಯ್ತು. ಹಾಗಾಗಿ ನನ್ಗೆ ಮೊದಲನೇ ಪದ ಗೊತ್ತಾಯ್ತು, ಸಾಮಾನ್ಯ ವ್ಯತ್ಯಾಸ ಗೊತ್ತಾಯ್ತು. ಸೊ ಇವೆರಡು ಗೊತ್ತಿದ್ದಾಗ ಶ್ರೇಣಿ ಬರೆಯೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಬರೆಯೋದು ಅಂತ. ಏನಿಲ್ಲ, ನೀವಿಲ್ಲಿಗೆ ಏನ್ ಮಾಡಿದ್ ನಾನಾಗ್ಲೇ ಪದ ಬರೆದಿದ್ದೀನಿ, a, a+d, a+2d, ಅದಕ್ಕೆ ನೀವು ಬೆಲೆಯನ್ನ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋದ್ರೆ ನಿಮಗೆ ಸಮೀಕರಣ ಸಿಗುತ್ತೆ.
ಸೊ ಮೊದಲನೇ ಪದ ಏನಾಗಿದೆ ಬರ್ಕೊಳ್ಳಿ ಎ ಕಾಮ ಎ ಪ್ಲಸ್ ಡಿ ಕಾಮ ಎ ಪ್ಲಸ್ ಟೂ ಡಿ ಮೂರು ಪದ ಬರ್ಕೊಳ್ಳಿ ಸಾಕಾಗುತ್ತೆ ನಿಮ್ಗೆ ಸಮಸ್ಯೆ ಇಲ್ಲ ಮೊದಲನೇ ಪದ ಮೂರು ಎರಡನೇ ಪದ ಏನಾಗುತ್ತೆ ತ್ರೀ ಪ್ಲಸ್ ಒನ್ ಮಾಡಿದ್ರೆ ಫೋರ್ ಆಗುತ್ತೆ ಮೂರನೇ ಪದ ಏನಿದೆ ತ್ರೀ ಪ್ಲಸ್ ಟೂ ಇಂಟು ಒನ್ ಏನಾಗುತ್ತೆ ಟೂನೇ ಆಗುತ್ತೆ ಸೊ ಟೂ ಪ್ಲಸ್ ತ್ರೀ ಫೈವ್ ಆಗುತ್ತೆ ಹಾಗಾಗಿ ಅವ್ರು ಕೇಳಿದಂತಹ ಸಮಾಂತರ ಶ್ರೇಣಿ ನಮಗೆ ಸಿಕ್ತು ಸೊ ಹಾಗಾಗಿ ಪ್ರಶ್ನೆನ ಯಾವ ರೀತಿ ಬೇಕಾದ್ರೂ ಅವರು ಟ್ವಿಸ್ಟ್ ಮಾಡಬಹುದು ಸೊ ನಿಮಗೆ ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಸೊ ಅವ್ರು ಕೇಳಿದ್ದೇನು ಮೂರನೇ ಪದ ಐದಾಗಿದೆ ಏಳನೇ ಪದ ಎಷ್ಟಾಗಿದೆ ಒಂಬತ್ತಾಗಿದೆ ಅಷ್ಟೇನೆ ಸೊ ನಿಮಗೆ ಎ ಪ್ಲಸ್ ಟೂ ಡಿ ಅಂತ ಬರೆದ್ರೆ ಅದು ಎ ತ್ರೀ ಆಗುತ್ತೆ ಎ ಪ್ಲಸ್ ಟೂ ಡಿ ಈಕ್ವಲ್ ಟು ಫೈವ್ ಆಯ್ತು ನೈನ್ ಇಸ್ ಈಕ್ವಲ್ಸ್ ಟು ಎ ಪ್ಲಸ್ ಸಿಕ್ಸ್ ಡಿ ಅದನ್ನ ಸಮೀಕರಣ ಎರಡು ತಗೊಂಡ್ವಿ ಸೊ ಎರಡನ್ನು ನಾವು ತಗೊಂಡಾಗ ಎ ಕ್ಯಾನ್ಸಲ್ ಆಗುತ್ತೆ ಡಿ ಬೆಲೆ ಒಂದು ಬರುತ್ತೆ ಅದನ್ನ ಸಮೀಕರಣ ಯಾವ್ದಾದ್ರು ಒಂದು ಅಥವಾ ಎರಡಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎ ಬೆಲೆ ಮೂರು ಬಂತು ಸೊ ಈಸಿಯಾಗಿ ನೀವು ಸಮಾಂತರ ಶ್ರೇಣಿಯನ್ನ ಬರೀಬಹುದು ಸೊ ಈ ರೀತಿ ಪ್ರಶ್ನೆಯನ್ನು ನಿಮಗೆ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ ನಿಮ್ಮ ಪರೀಕ್ಷೆಯಲ್ಲಿ ಬರುವಂತಹ ಹೆಚ್ಚಿನ ಸಾಧನೆ ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ನಾವು ನೋಡಬಹುದು ಮುನ್ನೂರ ಒಂದು ಇದು ಐದು ಕಾಮ ಹನ್ನೊಂದು ಕಾಮ ಹದಿನೇಳು ಕಾಮ ಹದಿಮೂರು ಈ ಸಂಖ್ಯಾಪಟ್ಟಿಯ ಪದವಾಗಿದೆಯೇ ಪರೀಕ್ಷಿಸಿ ಏನ್ ಪ್ರಶ್ನೆ ಕೇಳ್ತಿದ್ದಾರೆ ಅಂದ್ರೆ ಈ ಮುನ್ನೂರ ಒಂದು ಅನ್ನೋದು ಈ ಒಂದು ಶ್ರೇಣಿಯಲ್ಲಿ ಇದೆಯಾ ಇಲ್ವಾ ಅಂತ ನಾವು ಕಂಡುಹಿಡಿಬೇಕು ಸೊ ಯಾವ ರೀತಿ ಕಂಡುಹಿಡಿಯುವಂತದ್ದು ಬರ್ಕೊಳ್ಳೋಣ ನಾವು ಎ ಅಂದ್ರೇನು ಫೈವ್ ಸೊ ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಎ ಟು ಮೈನಸ್ ಎ ಒನ್ ಮಾಡಬೇಕು ಸೊ ಎ ಟು ಎಷ್ಟಿದೆ ಎ ಟು ಲೆವೆನ್ ಇದೆ ಸೊ ಲೆವೆನ್ ಮೈನಸ್ ಫೈವ್ ಮಾಡಿದ್ರೆ ಎಷ್ಟು ಬರುತ್ತೆ ಸಿಕ್ಸ್ ಬರುತ್ತೆ ಅದೇ ರೀತಿ ಸೆವೆಂಟೀನ್ ಮೈನಸ್ ಲೆವೆನ್ ಮಾಡಿದ್ರು ಸಹ ಸಿಕ್ಸ್ ಬರುತ್ತೆ ಹಾಗಾಗಿ ನಮಗೆ ಸಾಮಾನ್ಯ ವ್ಯತ್ಯಾಸ ಸಿಕ್ತು ಮತ್ತೆ ಅವರು ಮುನ್ನೂರ ಒಂದು ಎಷ್ಟನೇ ಪದ ಹಾಗಾಗಿ ನಮ್ಗೆ ಎ ಎನ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ ಅದನ್ನ ಎ ಎನ್ ಎನ್ ಮುನ್ನೂರ ಒಂದು ಅಂತ ತಗೊಳ್ಳೋಣ ಈಗ ನಾವೇನ್ ಕಂಡಿಡಬೇಕು ಎನ್ ಅನ್ನ ಈ ಸಂಖ್ಯಾ ಪಟ್ಟಿಯ ಅದು ಪದವಾಗಿದೆಯಾ ಇಲ್ಲವೇ ಅಂತೇಳಿ ಪರೀಕ್ಷಿಸಿ ಸೊ ಎನ್ ಗೊತ್ತಿಲ್ಲ ಹಾಗಾಗಿ ಎನ್ ಅನ್ನ ನಾವು ಕಂಡಿಡ್ಕೊಂಡ್ರೆ ಈಸಿಯಾಗಿ ಗೊತ್ತಾಗುತ್ತೆ ಸೊ ಸೂತ್ರ ಬರ್ಕೊಳ್ಳೋಣ ಎ ಎನ್ ಇಸ್ ಈಕ್ವಲ್ಸ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಬಿ ಸೊ ಮುನ್ನೂರ ಒಂದು ಈಕ್ವಲ್ ಟು ಫೈವ್ ಪ್ಲಸ್ ಎನ್ ಗೊತ್ತಿಲ್ಲ ಹಾಗೆ ಬರ್ಕೊಳ್ಳಿ ಡಿ ಆರು ಸೊ ಫೈವ್ ಪ್ಲಸ್ ಸಿಕ್ಸ್ ಎನ್ ಮೈನಸ್ ಸಿಕ್ಸ್ ಆಗುತ್ತೆ ಯಾಕೆಂದ್ರೆ ಸಿಕ್ಸ್ ಇಂಟು ಒನ್ ಸಿಕ್ಸ್ ಏನೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಸೊ ಇಲ್ಲಿ ಪ್ಲಸ್ ಇದೆ ಇಲ್ಲಿ ಮೈನಸ್ ಇದೆ ಸಬ್ಟ್ರಾಕ್ಷನ್ ಮಾಡಿದ್ರೆ ನಮ್ಗೆ ಸಿಕ್ಸ್ ಎನ್ ಮೈನಸ್ ಒನ್ ಆಗುತ್ತೆ ಇಲ್ಲಿ ತ್ರೀ ನಾಟ್ ಒನ್ ಇದೆ ಸೊ ತ್ರೀ ನಾಟ್ ಒನ್ ಅನ್ನ ಈ ಕಡೆ ತಗೊಂಡ್ರೆ ಪ್ಲಸ್ ಆಗುತ್ತೆ ಸೊ ತ್ರೀ ನಾಟ್ ಟು ಇಸ್ ಈಕ್ವಲ್ಸ್ ಟು ಸಿಕ್ಸ್ ಎನ್ ಸೊ ಎನ್ ಇಸ್ ಈಕ್ವಲ್ಸ್ ಟು ಮುನ್ನೂರ ಎರಡು ಡಿವೈಡೆಡ್ ಬೈ ಆರ್ ಆಗುತ್ತೆ ಸೊ ಎರಡು ಮೂರ್ಲಿ ಆರು ಎರಡೊಂದ್ಲಿ ಎರಡು ಸೊ ಒಂದು ಇಲ್ಲಿಗೆ ಬರುತ್ತೆ ಐದಾಗುತ್ತೆ ಸೊ ಫೈವ್ ಟು ಫೈವ್ ಟೆನ್ ಒನ್ ಸೊ ನಮ್ಗೆ ಎಷ್ಟು ಬಂತ ಆನ್ಸರು ಒನ್ ಫಿಫ್ಟಿ ಒನ್ ಡಿವೈಡೆಡ್ ಬೈ ತ್ರೀ ಸೊ ಇದು ತ್ರೀ ಇಂದಲೂ ಡಿವೈಡ್ ಆಗಲ್ಲ ಫೈವ್ ಪ್ಲಸ್ ಒನ್ ಸಿಕ್ಸ್ ಸಿಕ್ಸ್ ಸೊ ಇದು ಒಂದು ಪೂರ್ಣಾಂಕ ಆಗಿಲ್ಲ ಸೊ ಹಾಗಾಗಿ ಏನಾಗಿದೆ ಇದು ಈ ಸಂಖ್ಯಾ ಪಟ್ಟಿಯ ಒಂದು ಸಂಖ್ಯೆ ಅಲ್ಲ ಹಾಗಾಗಿ ಏಕೆಂದ್ರೆ ಇದು ಸಮಾಂತರ ಶ್ರೇಣಿಗೆ ಬರಲ್ಲ ಬರೋದಾದ್ರೆ ಇದು ಸಂಪೂರ್ಣವಾಗಿ ಒಂದು ಭಾಗಲಬ್ಧವಾಗುವಂತಹ ಸಂಖ್ಯೆ ಆಗಿರಬೇಕು ಸೇರಿಲ್ಲ ಸೊ ಈ ರೀತಿ ಸಹ ನೀವು ಈ ಸಮಸ್ಯೆಯನ್ನ ಬಿಡಿಸ್ಬೇಕು ಹಾಗಾಗಿ ಅರ್ಥ ಮಾಡ್ಕೊಳ್ಳಿ ಪ್ರಶ್ನೆ ಅರ್ಥ ಮಾಡ್ಕೊಂಡ್ರೆ ನಿಮಗೆ ತುಂಬಾ ಸುಲಭವಾಗಿ ಸೊಲ್ಯೂಷನ್ ಸಿಗುತ್ತೆ ಈಗ ಇನ್ನೊಂದು ರೀತಿಯ ಪ್ರಶ್ನೆಯನ್ನ ನೋಡೋಣ ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ ಸೊ ಇಲ್ಲಿ ನಮಗೆ ಶ್ರೇಣಿಯನ್ನು ಕೊಟ್ಟಿಲ್ಲ ಯಾವುದೇ ಪದ ಎಷ್ಟನ್ನು ಏನನ್ನೂ ಕೊಟ್ಟಿಲ್ಲ ಅವ್ರು ಕೊಟ್ಟಿರೋದಿಷ್ಟನೇ ಅರ್ಥ ಮಾಡ್ಕೊಳ್ಳಿ ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡ್ತವೆ ಅಂದ್ರೆ ನಾವು ಮೂರರಿಂದ ಭಾಗವಾಗುವ ಎರಡಂಕಿ ಸಂಖ್ಯೆಗಳನ್ನ ನಾವು ತಗೋಬೇಕು ಸೊ ಮೂರರಿಂದ ಭಾಗವಾಗ ಸಂಖ್ಯೆಗಳು ಮೊದಲನೇದು ಯಾವುದು ಹನ್ನೆರಡು ಯಾಕೆಂದ್ರೆ ನೈನ್ ವರ್ಗು ಅದು ಒಂದೇ ಸಂಖ್ಯೆ ಆಗಿರುತ್ತೆ ಹನ್ನೆರಡರಿಂದ ಅದು ಎರಡು ಸಂಖ್ಯೆಗಳ ಅಂಕಿ ಆಗುತ್ತೆ ಹಾಗಾಗಿ ಟ್ವೆಲ್ವ್ ಕಾಮ ಫಿಫ್ಟೀನ್ ಕಾಮ ಏಯ್ಟೀನ್ ಕಾಮ ಟ್ವೆಂಟಿ ಒನ್ ಎಕ್ಸೆಟ್ರಾ ಅಪ್ ಟು ನೈಂಟಿ ನೈನ್ ಯಾಕೆಂದ್ರೆ ನೈಂಟಿ ನೈನ್ಗೆ ಅಂದ್ರೆ ನೆಕ್ಸ್ಟ್ ಹಂಡ್ರೆಡ್ಗೆ ಹೋದ್ರೆ ಅದು ಮೂರರ ಸಂಖ್ಯೆಗಳ ಒಂದು ಪದ ಆಗ್ತದೆ ಹಾಗಾಗಿ ನಾನೇನ್ ಮಾಡಿದೆ ಒಂಬತ್ತೊಂಬತ್ತೊಂಬತ್ತರವರೆಗೂ ತಗೊಂಡೆ ಅರ್ಥ ಆಗ್ತಾ ಇದೆ ಈ ರೀತಿ ಫಸ್ಟ್ ಯೋಚನೆ ಮಾಡ್ಬೇಕು ಎಷ್ಟು ಅಂಕಿ ಸಂಖ್ಯೆಗಳು ಮೂರರಿಂದ ಅಂದ್ರೆ ಮೂರು ಟೇಬಲ್ ಅನ್ನ ನೀವು ಬರ್ಕೋಬೇಕು ಮೂರರ ಮಗ್ಗಿ ನೆನಪು ಮಾಡ್ಕೋಬೇಕು ಸೊ ಹನ್ನೆರಡನ್ನ ಯಾಕೆ ತಗೊಂಡಿದ್ರೆ ಅದು ಎರಡು ಅಂಕಿ ಸೊ ಹಾಗಾಗಿ ಇಲ್ಲಿ ನಾನೊಂದು ಶ್ರೇಣಿ ಸಿಕ್ತು ಮೊದಲನೇ ಪದ ಏನು ಹನ್ನೆರಡು ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಎ ಟು ಮೈನಸ್ ಎ ಒನ್ ಅನ್ನ ತಗೋಬೇಕು ಸೊ ಫಿಫ್ಟೀನ್ ಮೈನಸ್ ಟ್ವೆಲ್ವ್ ಮಾಡಿದ್ರೆ ಎಷ್ಟು ಬರುತ್ತೆ ತ್ರೀ ಬರುತ್ತೆ ಅದೇ ರೀತಿ ಏಯ್ಟೀನ್ ಮೈನಸ್ ಫಿಫ್ಟೀನ್ ಮಾಡಿದ್ರು ಸಹ ತ್ರೀನೇ ಬರುತ್ತೆ
ಹಾಗಾಗಿ ನನಗೆ ಎ ಗೊತ್ತಾಯ್ತು, ಡಿನು ಗೊತ್ತಾಯ್ತು. ಎಷ್ಟು ಸಂಖ್ಯೆಗಳು ಮೂರರಿಂದ ನನಗೆ ಎನ್ ಗೊತ್ತಿಲ್ಲ. ಸೊ ಎನ್ ಅನ್ನ ನಾನು ಕಂಡಿಡಿಬೇಕು. ಎ ಎನ್ ನಂಗೆ ಆಲ್ರೆಡಿ ಗೊತ್ತಾಗಿದೆ ಯಾವ್ದದು 99. ಸೊ ಸೂತ್ರಕ್ಕೆ ಹಾಕೋಣ. ಎ ಎನ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ 1 ಇಂಟು ಬಿ. ಹಾಗಾಗಿ 99 ಈಕ್ವಲ್ ಟು ಎ ಅಂದ್ರೆ ಎಷ್ಟು 12 ಪ್ಲಸ್ ಎನ್ ಗೊತ್ತಿಲ್ಲ ಹಾಗೆ ಬರ್ಕೊಳ್ಳೋಣ, ಬಿ ಅಂದ್ರೆ 3. ಹಾಗಾಗಿ 12 ಪ್ಲಸ್ 3 ಇಂಟು ಎನ್ 3n ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ 3 ಆಗುತ್ತೆ. ಹಾಗಾಗಿ 3n 12 ಇಂದ 3n ಕಳಿಬೇಕು, ಯಾಕಂದ್ರೆ ಇಲ್ಲಿ ಪ್ಲಸ್ ಇದೆ ಇಲ್ಲಿ ಮೈನಸ್ ಇದೆ. ಹಾಗಾಗಿ 12 3n ಕಳೆದ್ರೆ ಎಷ್ಟು ಬರುತ್ತೆ 9 ಆಗುತ್ತೆ. ಸೊ ಈ ಕಡೆ 99 ಇದೆ ಹಾಗೆ ಬರ್ಕೊಳ್ಳೋಣ. ಸೊ 99 ಇಲ್ಲಿದೆ, 9 ಈ ಕಡೆ ತಗೊಂಡ್ರೆ ಏನಾಗುತ್ತೆ, ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ ಈಕ್ವಲ್ ಟು 3n. ಸೊ 99 ಇಂದ 9 ಕಳೆದ್ರೆ ನಮ್ಗೆ ಎಷ್ಟು ಬರುತ್ತೆ 90 ಆಗುತ್ತೆ. ಸೊ 90 ಈಕ್ವಲ್ ಟು 3n. ಸೊ ಎನ್ ಈಕ್ವಲ್ ಟು 90 ಡಿವೈಡೆಡ್ ಬೈ 3. 3 ಒಂದ್ಲಿ 3, 3 9 0. ಹಾಗಾಗಿ 90 ನಮಗೆ 30 ಪದ ಎಷ್ಟಾಗಿರುತ್ತೆ 99. ಅಂದ್ರೆ ಒಟ್ಟಾಗಿ ಅವ್ರು ಕೇಳಿರೋದು ಎರಡು ಅಂಕಿ ಎಷ್ಟು ಸಂಖ್ಯೆಗಳು ಅಂದ್ರೆ 30 ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡ್ತವೆ. ಸೊ ಈ ರೀತಿ ನೀವು ಕಂಡಿಡಿಬೇಕು, ಅರ್ಥ ಮಾಡ್ಕೊಳ್ಳಿ ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಅಂತ ಅವ್ರು ಕೇಳಿರೋದು. ಹಾಗಾಗಿ 12 ನಾವು 99 ಬರ್ಕೋಬೇಕು, ಯಾಕೆಂದ್ರೆ 12 ಕೆಳಗಡೆ ಬಂದ್ರೆ ಅದು ಒಂದಂಕಿ ಆಗುತ್ತೆ, 99 ಮುಂದೆ ಹೋದ್ರೆ ಅದು ಮೂರಂಕಿ ಆಗುತ್ತೆ. ಹಾಗಾಗಿ 12 ಮತ್ತೆ 99 ತಗೊಳ್ತೀವಿ, ಇದು ಎ ಆಗುತ್ತೆ. ಇವುಗಳ ಸಾಮಾನ್ಯ ವ್ಯತ್ಯಾಸ 3 ಆಗುತ್ತೆ, ಎನ್ 99 ಆಗುತ್ತೆ. ಸೂತ್ರಕ್ಕೆ ಹಾಕಿದ್ರೆ ನಮಗೆ ಎಷ್ಟು ಪದಗಳು ಮೂರರಿಂದ ಭಾಗವಾಗುತ್ತೆ ಸಿಗುತ್ತೆ. ಹಾಗಾಗಿ 30 ಸಂಖ್ಯೆಗಳು ಮೂರರಿಂದ ಭಾಗವಾಗುತ್ತೆ. ಸೊ ನಾನು ಇಲ್ಲಿಯ ತನಕ ನಿಮ್ಗೆ ಉದಾಹರಣೆಗಳನ್ನ ನಾನು ಎಕ್ಸ್ಪ್ಲೈನ್ ಮಾಡಿದೆ, ಯಾವ ರೀತಿ ನೀವು ಎನ್ನನೇ ಪದವನ್ನ ಕಂಡುಹಿಡಿಯುವುದು ಸೂತ್ರವನ್ನ ಬಳಸಿಕೊಂಡು ಅಂತ ಹೇಳಿ. ಸೊ ಮುಂದಿನ ತರಗತಿಯಲ್ಲಿ ನಾನು ಅಭ್ಯಾಸದ ಲೆಕ್ಕಗಳನ್ನ ಬಿಡಿಸ್ತೀನಿ. ಸೊ ನೀವು ಪ್ರಾಕ್ಟೀಸ್ ಅನ್ನ ಮಾಡ್ಬೇಕು, ಯಾಕೆಂದ್ರೆ ಮ್ಯಾಥ್ಸ್ ತುಂಬಾನೇ ಈಸಿ, ನೀವು ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಹೆಚ್ಚಿನ ಅಭ್ಯಾಸ ಮಾಡಿದಷ್ಟು ನಿಮ್ಗೆ ಈಸಿ ಆಗುತ್ತೆ. ಸೊ ನಾಳಿನ ತರಗತಿಯಲ್ಲಿ ನಾನು ಅಭ್ಯಾಸದ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀನಿ. ಸೊ ನೀವು ನನ್ನ ಜೊತೆ ಸೇರ್ಕೊಂಡು ಪ್ರಶ್ನೆಗಳನ್ನ ಬಿಡಿಸಿ. ಇಲ್ಲಿ ತನಕ ಈ ವಿಡಿಯೋವನ್ನ ನೋಡಿದಕ್ಕೆ ನಿಮಗೆ ಧನ್ಯವಾದಗಳು.